ನಾನು ನಿಮ್ಮ ವಿಹಾನ್ ಮಾತಾಡ್ತಿರೋದು. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದಾರೆ ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋಗೆ ನಾನು 200 ಲೈಕ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ. ಲೈಕ್ ಮಾಡ್ತಿರಲ್ವಾ? ಥ್ಯಾಂಕ್ ಯು. ಲೈಕ್ ಬಟನ್ ಕೆಳಗಡೆ ಇದೆ, ಪ್ರೆಸ್ ಆಯಿತಾ? ಓಕೆ, ಥ್ಯಾಂಕ್ ಯು. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ನಾನು ಯಾವಾಗಲೂ ಹೇಳೋ ಹಾಗೆ ಇವತ್ತಿನ ಟಾಪಿಕ್ಕು, ನಾನು ಲಾಸ್ಟು ಈ ಟಾಪಿಕ್ ಬಗ್ಗೆ ವಿಡಿಯೋ ಮಾಡಿದ್ದೆ, ಆ್ಯಕ್ಚುಲಿ ತುಂಬ ಹಳೇದಾಗಿದೆ ಅನಿಸುತ್ತೆ, ನೋಡಿಲ್ಲ. ಸೊ ಅದು ಕಮೆಂಟ್ ಮಾಡೋಕ್ಕೂ ಸಿಗ್ತಾ ಇಲ್ಲ, ಯಾಕೆಂದರೆ ನಾನು ವಿಡಿಯೋನ ಈ ಥರ ಮಾಡೋಕ್ಕಿದ್ದೆ. ಸೊ ಆಪ್ಷನ್ ಸಿಗ್ತಾ ಇಲ್ಲ ಅವ್ರಿಗೆ ರಿಪ್ಲೈ ಮಾಡೋಕ್ಕೆ. ಸೊ ಹಾಗಾಗಿ ಇನ್ನೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಅವ್ರು ಕೇಳಿರೋದು ಸಂಜೀವ್ ಅಂತ ಅವ್ರ ಹೆಸರು. ಅವ್ರು ಕೇಳಿರೋದು, ಸರ್ ಸೀರಿಯಲ್ಗೆ, ನಾವು ಸೀರಿಯಲ್ ಆಡಿಷನ್ಗೆ ಯಾವ ಥರ ರೆಡಿ ಆಗಬೇಕು, ಯಾವ ಥರ ಪ್ರಿಪೇರ್ ಆಗಿ ಹೋಗಬೇಕು ಅಂತ ಹೇಳಿದರೆ ಸಂಜೀವ್ ಅವರ ಕೇಳಿ. ಓಕೆ, ಕೇಳಿ ಸಂಜೀವ್ ಅವರೇ, ಸೀರಿಯಲ್ ಆಡಿಷನ್ನು ಅಥವಾ ಮೂವಿ ಆಡಿಷನ್ನು ಅಂತ ಬೇರೆ ಬೇರೆ ಥರದ್ದು ಯಾವುದೂ ಇರಲ್ಲ. ಸೊ ಸೀರಿಯಲ್ ಆಡಿಷನ್ ಅಂತ ಆದ್ರೂ ಮೂವಿ ಆಡಿಷನ್ ಆದ್ರೂ ಎರಡೂ ಒಂದೇ ಥರನೇ ಪ್ರಿಪೇರ್ ಆಗಬೇಕಾಗುತ್ತೆ ನೀವು. ಓಕೆ, ಆಡಿಷನ್ಗೆ ಹೋಗೋಕ್ಕೂ ಮುಂಚೆ ಧಾರಾಬಾಯಿ ಆಡಿಷನ್ ಸ್ವಲ್ಪ ಅಂದರೆ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ, ಎಲ್ಲೋ ಒಂಚೂರು ರೀ, ಜಾಸ್ತಿ ಏನಿರಲ್ಲ. ಡಿಫ್ರೆಂಟ್ ಏನು ಅಂದರೆ, ಈ ಸೀರಿಯಲ್ ಆಡಿಷನ್ಗಳಲ್ಲಿ ಜಾಸ್ತಿ ಸ್ವಲ್ಪ ಜೆನ್ಯೂನ್ ಆಗಿರೋದು ಜಾಸ್ತಿ. ಓಕೆ, ಇವು ಮೂವಿ ಆಡಿಷನಲ್ಲಿ ಸುಮ್ಮನೆ ಸ್ವಲ್ಪ ಜಾಸ್ತಿ, ನನಗೆ ಗೊತ್ತಿರೋ ಪ್ರಕಾರ ಪ್ರಮೋಷನ್ಗೆ ಜಾಸ್ತಿ ಮಾಡ್ತಾರೆ. ಓಕೆ, ಅದು ಆಡಿಷನ್ ಮಾಡಿದ್ರು ಎಲ್ಲೋ ಒಂದಿನವೋ ಎರಡು ದಿನವೋ ಕೊಟ್ಟರೆ ಕೊಡ್ತಾರೆ. ಓಕೆ, ಎಲ್ಲ ಫೇಕ್ ಆಗಿರಲ್ಲ, ಎಲ್ಲ ಜೆನ್ಯೂನ್ ಆಗಿರಲ್ಲ, ಆಲ್ಮೋಸ್ಟ್ ಅಲ್ಲಿ ಹಂಗಿರುತ್ತೆ. ಓಕೆ, ನನಗೆ ಗೊತ್ತಿರೋ ಪ್ರಕಾರ, ನನಗೆ ಎಷ್ಟು ಗೊತ್ತೋ ಅಷ್ಟು ನಾನು ನಿಮ್ಮ ಹತ್ರ ಹೇಳ್ಕೊತಾ ಇದ್ದೀನಿ. ಸೊ ಸೀರಿಯಲ್ ಆಡಿಷನ್ಸ್ ಹೋದಾಗ ನಿಮಗೆ ಓನ್ ಡೈಲಾಗ್ ಯಾವುದಕ್ಕೂ ಒಂದೆರಡು ಇಟ್ಕೊಂಡು ಹೋಗಿರಿ. ಒಂದು ನಿಮಿಷದ್ದು ಎರಡು ಡೈಲಾಗ್ನ ಪ್ರಿಪೇರ್ ಹಾಕ್ಕೊಂಡು ಹೋಗಿ. ಬೇರೆ ಬೇರೆ ಥರದ ಡೈಲಾಗ್ಸ್ ಇರಲಿ, ಆಡಿಷನ್ ಹೇಳಬೇಕಾದ್ರೆ ವೇರಿಯೇಷನ್ಸ್ ಇರಲಿ. ಓಕೆ, ಏರಿಳಿತ ಇರೋದು ಒಂದು ಡೈಲಾಗ್ನ ನೋಡಿಕೊಂಡು, ಅದು ಯಾವ ಥರದ್ದು ಯಾವ್ಯಾವ ಥರದ್ದು ಅಂದರೆ ನೋಡಿ, ನಿಮ್ಗೆ ಯಾವ ಥರ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡೋಕ್ಕೆ ಬರುತ್ತೆ ಆ ಥರದ್ದು ಎರಡು ವಿಡಿಯೋನ ನೋಡಿಕೊಂಡು ನೀವು ರೆಡಿಯಾಗಿ ಹೋಗಿ, ಸರಿನಾ? ಸೊ ಅಲ್ಲಾದಮೇಲೆ ಖಂಡಿತ ಸುಮಾರು ಒಂದು 100ಗೆ ಒಂದು 90% ನಿಮಗೆ ಸ್ಕ್ರಿಪ್ಟ್ ಕೊಡ್ತಾರೆ, ಎಲ್ಲೋ ಒಂದು 10% ಸ್ಕ್ರಿಪ್ಟ್ ಕೊಡಲ್ಲ. ಓನ್ ಡೈಲಾಗ್ ಹೇಳಿ ಅಂತ ಹೇಳ್ತಾರೆ. ಯಾವುದಕ್ಕೂ ನಾವು ಓನ್ ಡೈಲಾಗ್ ರೆಡಿ ಇಟ್ಕೊಂಡಿದ್ರೆ ನಮಗೆಲ್ಲ ಯೂಸ್ ಆಗುತ್ತೆ ರೀ, ಅಲ್ವಾ? ಕೆಲವೊಬ್ರು ಕೇಳ್ತಾರೆ, ಓನ್ ಡೈಲಾಗ್ ಇದೆಯಾ ಒಂಚೂರು ಇದ್ರೆ ಹೇಳಿ ಅಂತ ಹೇಳ್ತಾರೆ. ಸೊ ಅವಾಗ ಯೂಸ್ ಆಗುತ್ತೆ, ಓನ್ ಡೈಲಾಗ್ ರೆಡಿ ಇಟ್ಕೊಂಡಿರಿ. ಅವರು ಸ್ಕ್ರಿಪ್ಟ್ ಕೊಡ್ತಾರೆ, ಆ ಸ್ಕ್ರಿಪ್ಟನ್ನ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಅವ್ರ ಮುಂದೆ ಪ್ರೆಸೆಂಟ್ ಮಾಡಿ ಚೆನ್ನಾಗಿ ಹೇಳಿ. ಇನ್ನೊಂದು ಏನು ಗೊತ್ತಾ ಸ್ನೇಹಿತರೆ, ನಾವು ಆಡಿಷನ್ಗೆ ಹೋದಾಗ ನಾವು ಆಡಿಷನ್ ಹೋಗಿದ್ದೀವಿ ಅನ್ನೋದೇ ಮರೆತು ಹೋಗ್ಬಿಡ್ತೀವಿ. ಸೊ ದಯವಿಟ್ಟು ಇದನ್ನು ಮಾಡೋಕ್ಕೆ ಹೋಗಬೇಡಿ. ಓಕೆ, ಆಡಿಷನ್ಗೆ ಹೋದಾಗ ನಾವು ಏನಕ್ಕೆ ಬಂದಿದ್ದೀವಿ ಅಂತ ಮೈಂಡಲ್ಲಿರಲಿ. ಸ್ಪೆಷಲಿ ನಾವು ಕ್ಯಾಮ್ರಾ ಮುಂದ್ಗಡೆ ಹೋದಾಗ ಅದನ್ನು ಮರೆಯೋಕ್ಕೆ ಹೋಗಬೇಡಿ. ಆ ಒಂದು ಆ ಕ್ಯಾರೆಕ್ಟರ್ ಏನಿದೆ, ಏನು ಡೈಲಾಗು, ಯಾವ ಸಿಚುವೇಷನ್ನಲ್ಲಿ ಈ ಡೈಲಾಗ್ನ ಹೇಳಬೇಕು ಅಂತ ತಿಳ್ಕೊಂಡಿರಿ. ಗೊತ್ತಾಗ್ಲಿಲ್ವಾ, ಕೇಳಿ. ಬೇರೆಯವ್ರನ್ನಾರು ಯಾಕೆ ಕೇಳ್ತೀರಾ, ಅಲ್ಲಿ ನಿಮ್ಗೆ ಸ್ಕ್ರಿಪ್ಟ್ ಕೊಟ್ಟಿರ್ತಾರಲ್ವ, ಯಾರು ನಿಮ್ಗೆ ಡೈಲಾಗ್ ಕೊಟ್ಟಿರ್ತಾರಲ್ವ, ಹೇಳಿ ಅವ್ರಿಗೆ, ಸರ್ ಇದೊಂಚೂರು ಓದಿ ಹೇಳಿ ಅಂತ ಹೇಳಿ. ಓಕೆ, ಅವರು ಓದಿ ಹೇಳ್ತಾರೆ, ಅದು ಹಂಗೆ ಕೇಳೋದ್ರಿಂದ ಏನು ತಪ್ಪೇನಿಲ್ಲ. ಓಕೆ, ನೀವು ಕೇಳ್ಕೊಬೋದು, ಸರ್ ಯಾವ ಆಲ್ರೆಡಿ ಹಂಗೆ ಕೇಳೋಕ್ಕಾಗಿಲ್ವಾ, ಸರ್ ಯಾವ ಸಿಚುವೇಷನ್ ಇರುತ್ತೆ, ಓಕೆ ಯಾವ ಸಿಚುವೇಷನಲ್ಲಿ ಈ ಡೈಲಾಗ್ ಹೇಳಬೇಕು ಅಂತ ಕೇಳಿ. ಅವರು ಓದಿ ನಿಮಗೆ ಸಿಚುವೇಷನ್ಸ್ ಹೇಳ್ತಾರೆ, ಇಲ್ಲ ನಿಮಗೆ ಅದು ಯಾವುದು ಮಾಡಿಲ್ಲ ಅಂದರೆ ಆ ಡೈಲಾಗಲ್ಲಿ ಕೇಳಿರ್ತಾರೆ ಯಾವ ಸಿಚುವೇಷನ್ನಲ್ಲಿ ಯಾವ ದುಃಖ ಕಷ್ಟ ಖುಷಿ ಬೀಭತ್ಸ ರೊಮ್ಯಾಂಟಿಕ್ ಅದೆಲ್ಲ ಬರೆದಿರ್ತಾರೆ. ಬಂದು ಅವರು ಆ ಡೈಲಾಗಲ್ಲಿ ಬರೆದಿಲ್ಲ ಅಂದರೆ ನಿಮಗೆ ಅವರು ಬಾಯಿಂದ ಹೇಳ್ತಾರೆ ಈ ಥರ ಇದೆ ಈ ಥರ ಸಿಚುವೇಷನ್ನು ಅಂತ. ಓಕೆ, ಅವ್ರು ಬರೆದಿಲ್ಲ ಅದನ್ನ, ಅಲ್ಲಿ ಡೈಲಾಗೂ ಕೊಟ್ಟಿಲ್ಲ, ಅಲ್ಲಿ ಆ ಥರ ಏನು ಯಾವ್ಯಾವ ಥರದಲ್ಲಿ ಹೇಳಬೇಕು ಅಂತ ಅವ್ರು ಬರೆದಿಲ್ಲ ಅಥವಾ ನಿಮ್ಗೆ ಅವ್ರು ಹೇಳಿಲ್ಲ ಅಂದರೆ ಅವಾಗ ನೀವುಗಳೇ ಹೋಗಿ ಕೇಳಿ. ಓಕೆ, ಯಾವ ಥರ ಹೇಳಬೇಕು ಸರ್ ಅಂತ. ಆಮೇಲೆ ಆಡಿಷನ್ಗೆ ಹೋದ ತಕ್ಷಣ ಎಲ್ಲೋ ಫ್ರೆಂಡ್ಸ್ ಬಂದಿರ್ತಾರೆ ಅಲ್ಲಿ, ಹಾಯ್ ಬಾಯ್ ಹಾಯ್ ಬಾಯ್ ಅಂದ್ಕೊಂಡು ಅವ್ರ ಹತ್ರ ಮಾತಾಡಿಕೊಂಡು ಹೆಂಗೆಂಗೋ ಆಡಿಷನ್ ಕೊಟ್ಟು ಬಂದರೆ ತುಂಬ ಚೆನ್ನಾಗಿ ಇರಲ್ಲ. ಯಾಕೆಂದರೆ ನಮ್ಮ ಟೈಮು, ನಮ್ಮ ಎನರ್ಜಿ, ನಮ್ಮ ದುಡ್ಡ್ರಿ, ಹೋಗೋಕ್ಕೆ ಬೆಂಗ್ಳೂರಿಗೆ ಒಂದಿನ ಅಂತ ಬೇಕೇ ಬೇಕಲ್ವ ಆಡಿಷನ್ಗೆ ಹೋಗೋಕ್ಕೆ. ಸೊ ಇದನ್ನೆಲ್ಲ ಮೈಂಡಲ್ಲಿ ಇಟ್ಕೊಂಡು ದಯವಿಟ್ಟು ಆಡಿಷನ್ಗೆ ಹೋದಾಗ ನಾನು ಆಡಿಷನ್ಗೆ ಬಂದಿದ್ದೀನಿ, ನಾನು ಫೋಕಸ್ ಮಾಡಬೇಕು, ಕ್ಯಾಮ್ರಾ ಮುಂದೆ ಬಂದಾಗ ಕೇಳಿ ಅವ್ರಿಗೆ, ಸರ್ ಲುಕ್ ಎಲ್ಲಿ ಕೊಡಬೇಕು ಅಂತ ಕೇಳಿ. ಕೇಳೋರಲ್ಲಿ ತಪ್ಪೇನಿಲ್ಲ. ಓಕೆ, ಎಲ್ಲ ಕೇಳಿಕೊಂಡು ನೀಟಾಗಿ ಆ ಕ್ಯಾರೆಕ್ಟರ್ಗೆ ನ್ಯಾಯ ಒದಗಿಸಿ ಬನ್ನಿ. ಯಾರೆಲ್ಲ ಆಡಿಷನ್ ಟ್ರೈ ಮಾಡ್ತೀರೋ, ಆಲ್ ದ ವೆರಿ ಬೆಸ್ಟ್. ನಾನು ಕೊಟ್ಟಿರೋ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ನಿಮ್ಮ ಲೈಕ್ಸ್ ಇರಲಿ,
ನಿಮ್ಮ ಶೇರ್ ಇರಲಿ, ಯಾಕೆಂದರೆ ಈ ಮಾಹಿತಿ ಕೆಲವೊಂದಿಷ್ಟು ಜನಕ್ಕೆ ಗೊತ್ತಿರಲ್ಲ. ಸೊ ನೀವು ಶೇರ್ ಮಾಡೋದ್ರಿಂದ ಅವ್ರಿಗೆ ಒಂದು ಹೆಲ್ಪ್ ಮಾಡ್ದಂಗೆ ಆಗುತ್ತೆ, ಬೇರೆಯವ್ರಿಗೂ ತಿಳಿಸ್ಕೊಟ್ಟಂಗೆ ಆಗುತ್ತೆ. ಖಂಡಿತ ಹೆಲ್ಪಿಂಗ್ ನೇಚರ್ ನಮ್ಮ ಹತ್ರ ಇರಲಿ ಅಲ್ವಾ ಅಂತ ಹೇಳ್ತಾ ನಾನು. ಮತ್ತೆ ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಕ್ವಶನ್ಸು ಡೌಟ್ಸ್ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಿಮಗೆ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ನಾನು ನಿಮಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ನೆಕ್ಸ್ಟ್ ಟಾಪಿಕ್, ಒಂದು ಹೊಸ ಟಾಪಿಕ್ನ ಹುಡ್ಕೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಬಾಯ್, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಓಕೆ.